ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾನು ನಿಮಗೆ ಹೈಯರ್ ಫುಲ್ಲಿ ಆಟೋಮೆಟಿಕ್ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬನ್ನಿ ನೋಡಿ, ಇದು ಕೆಳಗಡೆ ಈ ಥರ ರೌಂಡ್ ಇರುತ್ತಲ್ವ, ಇದು ಆಪ್ಷನ್ನು. ಇದರಲ್ಲಿ ಇಲ್ಲಿ ಮೇಲ್ಗಡೆ ಇಲ್ಲಿ ಕ್ಲಿಕ್ ಮಾಡಬೇಕು. ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಓಪನ್ ಮಾಡಿದಾಗ ಇಲ್ಲಿ ಪೈಪ್ ಇರುತ್ತೆ, ಒಂದು ಪೈಪ್ನ ಹಿಂಗೆ ತಕ್ಕೊಂಡು ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಂಡು ಇದು ಇಲ್ಲಿ ಓಪನ್ ಮಾಡೋ ಥರ ಆಪ್ಷನ್ ಇರುತ್ತೆ. ಇಲ್ಲಿ ಓಪನ್ ಮಾಡ್ಬೋದು. ಇದನ್ನು ಹಿಂಗೆ ಓಪನ್ ಮಾಡಿ ಇದನ್ನ ಹಿಂಗೆ ಬಿಟ್ಟರೆ ಇದರಲ್ಲಿರೋ ನೀರೆಲ್ಲ ಹೋಗುತ್ತೆ. ಇದರಲ್ಲಿ ನೀರು ಫಿಲ್ ಆಗಿರುತ್ತೆ, ಸ್ವಲ್ಪ ಆ ನೀರೆಲ್ಲ ಹೋಗುತ್ತೆ. ಒನ್ 2-3 ಟೈಮ್ಸ್ ನೀವು ಒಗ್ದಾದ್ಮೇಲೆ ಇದನ್ನು ಮಾಡ್ಕೊಂಡ್ರೂ ಆಗುತ್ತೆ. ಇದೇನು ಡೈಲಿ ಮಾಡಬೇಕಂತೇನಿಲ್ಲ. ಅದು ಒಂದು 15 ಡೇಸ್ಗೆ ಒಂದ್ಸರಿ ಮಾಡಿದ್ರೂ ನಡೆಯುತ್ತೆ. ಅವಾಗಂದರೆ ಸ್ವಲ್ಪ ಜಾಸ್ತಿ ಗಲೀಜಾಗಿರುತ್ತೆ. 3 ಟೈಮ್ಸಿಗೆಲ್ಲ ನೀವು ಒಗ್ದಾದ್ಮೇಲೆ ವಾಶ್ ಮಾಡ್ತಾ ಹೋದರೆ ಇದನ್ನು ಏನು ಗಲೀಜಿರಲ್ಲ. ಸುಮ್ಮನೆ ನೀರು ಹಾಕಿದ್ರೇ ಹೊರಟೋಗುತ್ತೆ. ನೋಡಿ, ನೀರೆಲ್ಲ ಹೋಯ್ತು. ನೆಕ್ಸ್ಟ್ ಇದನ್ನು ಹಾಕೊಂಡ್ಬಿಡೋಣ. ಓಕೆ, ಇದನ್ನು ಹಾಕಿಬಿಟ್ಟು ಮತ್ತೆ ಹಂಗೆ ಫಿಕ್ಸ್ ಮಾಡಿಬಿಡೋಣ. ಇದನ್ನ ಹಂಗೆ ಫಿಕ್ಸ್ ಮಾಡಿದ್ದೀನಿ. ನೋಡಿ. ಇದನ್ನು ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸ್ಬೇಕು. ಎಡಗಡೆಗೆ ತಿರುಗಿಸ್ಬೇಕು. ಎಡಗಡೆಗೆ ತಿರುಗಿಸ್ತಾ ಹೋದರೆ ಅದು ಓಪನ್ ಆಗ್ತಾ ಇರುತ್ತೆ. ಎಡಗಡೆಗೆ ತಿರುಗಿಸಿ ಹಿಂಗೆ ತೆಗೆದ್ರೆ ನೋಡಿ, ಇಲ್ಲಿ ಏನಾದರೂ ಗಲೀಜಿತ್ತಂದರೆ ಇದು ಇಲ್ಲಿಗೆ ಸ್ಟೋರ್ ಆಗಿರುತ್ತೆ. ಇಲ್ಲೆಲ್ಲ ಬಂದು ಸ್ಟೋರ್ ಆಗಿರುತ್ತೆ. ಇದನ್ನು ಒಂದ್ಸರಿ, ಅಂದರೆ ತುಂಬ ಗಲೀಜಿತ್ತಂದರೆ ನೀವು ಬ್ರಷ್ ತೊಗೊಂಡು, ಈಗ ಟೂತ್ ಬ್ರಷ್ ಬರುತ್ತಲ್ವ, ಟೂತ್ ಬ್ರಷಲ್ಲಿ ವಾಶ್ ಮಾಡ್ಬೋದು. ಇದನ್ನು ತುಂಬ ಏನು ಗಲೀಜಾಗಿಲ್ಲ ಅಂದರೆ ನೀವು ಜಸ್ಟ್ ನೀರು ಬಿಟ್ರೇ ಸಾಕಾಗುತ್ತೆ. ನೋಡಿ, ನಮ್ಮದೇನು ಗಲೀಜಾಗಿಲ್ಲ. ಜಸ್ಟ್ ನೀರು ಬಿಟ್ಟರೆ ಸಾಕು. ಈ ಥರ ಇದ್ದಾಗ ಇದನ್ನು ಮತ್ತೆ ಹಿಂಗೆ ಹಾಕ್ಬಿಟ್ಟು ಕ್ಲಾಕ್ ವೈಸ್, ಇವಾಗ ಕ್ಲಾಕ್ ವೈಸ್ ಅಂದರೆ ರೈಟ್ ಸೈಡಿಗೆ ಟರ್ನ್ ಮಾಡೋದು. ನಾವು ಕ್ಲಾಕ್ ವೈಸ್ ತಿರುಗಿಸಿದ್ರೆ ಆಯಿತು, ಅಷ್ಟೇ. ನೆಕ್ಸ್ಟ್ ಇದನ್ನು ಹಿಂಗೆ ಪ್ರೆಸ್ ಮಾಡಿಬಿಡಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.